ಬಾ ಬೆಳಗಿ ಬಾ ಜಗದ ಕಣ್ಣೇ ಬಾ ಜಗದ ಕಣ್ಣೇ ಬಾ ಜಗದ ಕಣ್ಣೇ ಬಾ ಅರುಣೋದಯವೆನಿತು ಚೆಲ್ವಾದುದು ಇಷ್ಟು ಮುಂಜಾನೆಯಲ್ಲಿ ಹಾಡುತ್ತ ಬರುವವರಾರು ಯೋಗಿಯು ನಾನು ಮಣ್ಣಿನ ಭೋಗಿಯು ನಾನು ಹುಯ್ಯುವೆಗೆಯುವೆ ಉಣ್ಣುವೆ ಉಣಿಸುವೆ ನೇಗಿಲ ಯೋಗಿಯು ನಾನು ಮಣ್ಣಿನ ಭೋಗಿಯು ನಾನು. ಮುಂಜಾನೆಯೊಳು ಎಲ್ಲಿ ಹೊರಟಿದರಂತ ನೀನರಿಗೆಯ ಜಲಗಾರ? ಇಂದು ನಮ್ಮೂರ ಶಿವಾಲಯದಲ್ಲಿ ಜಾತ್ರೆಯುವುದು. ತೇರ ನಡೆಯಲು ಎನಿತು ಜನರನ್ನ ಸೇರಿಸಲು ದೂರದಲ್ಲಿಯೇ ನಿಂತು ಕೈ ಮುಗಿದು ಬಾ. ಗುಡಿಸುವುದೇ ಪೂಜೆ ನನ್ನ ಭಾಗಕ್ಕೆ, ಹೊರಗೆ ಆರತಿ ಗುಡಿಸುವುದೇ ಪೂಜೆ. ನಿನ್ನೆ ದೇಗುಲದ ಬಳಿ ಹೋದೆನ್ನ ಕಂದನನ್ ಬೈದಿರಿದು ನೂಕಿದರು. ಶಿವಗುಡಿಯ ಶಿವನು ಚೋಯಿಸರ ಶಿವನಂತೆ, ನನ್ನ ಶಿವನಿ ಮಣ್ಣಿನಲ್ಲಿ ಕೊಳೆತ ಕಸದಲ್ಲಿ ಕಂಡು. ನಾನೆಲ್ಲಿಗೆನೋ ಅಲ್ಲಿಯೇ ತಾನಿಹನು, ನನ್ನೆದೆಯೇ ದೇಗುಲ ನನ್ನೊಲುಮೆಯೇ ಪೂಜೆ. ಆವೆಡೆಯುಳು ಭಕ್ತಿ ಕೈ ಮುಗಿವೆನೋ ಅಲ್ಲಿಯೇ ತಾನಿಹನು. ನೀನೇನು ಶಿವಗುಡಿಗೆ ತೆರಳುತ್ತಿದೆಯಾ? ಹೌದು, ಶಿವನ ನೋಡಲು ಗುಡಿಗೆ ಹೊರಟಿರುವೆನು. ನೋಡಿ ಹಣ್ಣು ಕಾಯಿ. ತೆರಳು ನೇಗಿಲ ಯೋಗಿ, ಶಿವನ ಪೂಜಿಸು ಹೋಗು. ಕೇಳಿಲಿ ಜಲಗಾರ, ಇಂದು ಜಾತ್ರೆಯ ದಿವಸ, ಸುಗ್ಗಿಯ ದಿವಸ. ಜನರೆಲ್ಲರೂ ಸೇರಿ ಶಿವನ ದರ್ಶನ ಪಡೆಯುವರು. ಬಾ, ನೀನು ಹೋಗುವಂತೆ. ಹೌದು ನೇಗಿಲ ಯೋಗಿ, ಲೋಕ ನಗಬೇಕಾದರೆ ಯಾರಾದರೂ ಅಳಬೇಕು. ತೆರಳು. ಪೂಜೆ ಎಂಬುದನ್ನರಿಯ, ದೇವರು ಎಂಬುದನ್ನು ಅರಿಯ. ಹುಟ್ಟು ಗುಣ ಸುಟ್ಟರೂ ಹೋಗುವುದಿಲ್ಲ. ಬಾ, ನಾವು ಜಾತ್ರೆ ಗುಡಿಯಲ್ಲಿರಲು ದೇವಾ ಒಡೆಯನಾರಿ ಜಗಬಕಾವ. ಗುಡಿಯಲ್ಲಿರಲು ದೇವಾ ಒಡೆಯನಾರಿ ಜಗಬಕಾವ. ಒಡೆಯನಾರಿ ಜಗಬಕಾವ. ಗಾಯನವ ನೆನೆದಿಂಪು ಹಾಡಿದವರು ಯಾರೋ? ಯಾರೋ ದಿವ್ಯಾತ್ಮರಿರಬೇಕು. ಗುಡಿಯ ಬಳಿ ಹಾಡಲು ಹಾಡಿದನೆ. ಜಲಗಾರ, ಹಾಡಿದವರು ಯಾರೋ? ನಾನೇ ಮಹಾಸ್ವಾಮಿ, ತಮ್ಮ ಅನುಗ್ರಹದಿಂದ. ಇವನಂತೆ ಬರಿಯ ಸೊಡೆ ಪ್ರಾಣದೇವಿಯು ಈಗಿನ ಜಲಗಾರನನ್ನು ಒಳೆಯುತ್ತಾಳೆ ಎಂದಿಗೆ ಇಲ್ಲ. ನಡಿ ಹೋಗೋಣ. ಕೂಡ ನಿನಗೆ ಬಿಡುವಿಲ್ಲವೇ? ನಾಳೆ ಗುಡಿಸುವೆ ಅಂತೆ ಈಗ ಬರಬಾರದೆ? ಒಂದು ದಿನದ ಜಾತ್ರೆ, ಯುಗ ಯುಗದ ಯಾತ್ರೆ. ತೆರಳು ಯುವಕನೇ, ಶಿವನ ಗುಡಿಯೊಳಗರಸು. ನಾನು ಗುಡಿಯೊಳಗರಸುತ್ತೇನೆ. ಅಯ್ಯೋ, ಯಜಮಾನರೇ, ಕಾಸು ಕೊಡಿರಪ್ಪ. ಹೊಟ್ಟೆಗಿಲ್ಲದೆ ಸಾಯಿತೀಯನಪ್ಪ, ಕಾಸು ಕೊಡಿರಪ್ಪ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಧರ್ಮರೇ, ಕಾಸು ಕೊಡಿರಪ್ಪ. ಹೊಟ್ಟೆಗಿಲ್ಲದೆ ಹಸಿದು ಸಾಯಿತೀಯನಪ್ಪ, ಕಾಸು ಕೊಡಿರಪ್ಪ. ಅಲ್ಲದು ಮಣಿ ಬಟ್ಟೆ ಮುಟ್ಟುವೆಯಾ? ಅದಕ್ಕೆ ದೇವರು ನಿನ್ನ ಕಣ್ಣಿಕ್ಕಿಸಿ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ. ಬಡವರಲ್ಲದೆ ಬೇರೆ ಗತಿಯುಂಟೆ. 7 ಸೋದರ,
ಎನ್ನನ್ನದೊಳು ಪುಷ್ಟಿ ನಿನಗಿಕ್ಕಿ ಶಿವ ಪೂಜೆ ಮಾಡುವೆನು. ನೀ ಎನ್ನ ಸೋದರ, ಎನ್ನ ದೇಗುಲ, ನೀ ಎನ್ನ ಪರಮಾತ್ಮ. ಹೇಳು ಸಹೋದರ, ಹೇಳು. ದಯಾನಿವಾಸನಿ ಜಲಗಾರ, ಇನ್ನು ನಿನ್ನ ಕೆಲಸ ಪೂರೈಸಿಲ್ಲವೋ? ಕರ್ಮ ಮುಗಿಯುವ ಕಾಲ ಬಂದಿಲ್ಲವಿಲ್ಲ. ಶಿವಗುಡಿ ಏನು ತಂದಿರುವೆ ಅಂತ? ಜಲಗಾರ, ಪುಣ್ಯವಿಲ್ಲವೋ ನಿನಗೆ? ಆ ಜಾತ್ರೆಯದು ವೈಭವದ ಜಾತ್ರೆ. ಜನರೇನು, ದನವೇನು, ನೋಟ, ಹಬ್ಬ, ಎಂಥ ರಮ್ಯ. ಅದಂದಿರಲಿ, ಶಿವಗುಡಿ ಏನು ತಂದಿರುವೆ? ಆ? ಶಿವನ ಗುಡಿ ದೊಡ್ಡ ಗುಡಿ, ವಿಗ್ರಹ ಒಲು ಚಂದ, ಜೋಯಿಸರ ಮಡಿಪಂಚೆ ಜಲತಾರಿಯದಪ್ಪ. ನಾನೆಲ್ಲೂ ನೋಡಿಲ್ಲ ಅಂಥ ಜಲತಾರಿಯ ಪಂಚೆ. ಅದಂತಿರಲಿರಲಿಲ್ಲ, ಶಿವಗುಡಿ ಏನು ತಂದಿರುವೆ ಅದನ್ನು ಹೇಳು. ಹಳ್ಳಿ ಗಮಾರ, ಅದರಲ್ಲೂ ಜಲಗಾರ. ಏನ್ ಹೇಳಲಿ ಆ ಅಂದ, ಆ ಚಂದ. ಆರತಿಯ ಮಾಡಿದೆ, ಕರ್ಪೂರ ಬೆಳಗಿಸಿದೆವು, ಗಂಟೆ ಜಾಗಟೆಗಳ ಬಾರಿಸಿ ಹಣ್ಕಾಯಿ ಮಾಡಿಸಿದೆವು, ಹರಕೆ ಪೂರೈಸಿದೆವು. ಮತ್ತಿನ್ನೇನಾಗಬೇಕು? ಅದಂತಿರಲಿ, ಶಿವಗುಡಿ ಏನು ತಂದಿರುವೆ? ಇಲ್ಲಿ ನೋಡು, ಹಣ್ಣು, ಕಾಯಿ, ಹೂವು, ಕರ್ಪೂರ ಇವೆಲ್ಲ ತಂದಿರುತ್ತೇವೆ. ಶಿವನ ತರಲಿಲ್ಲವೇ? ಮರುಳ ಜಲಗಾರ, ನಿನ್ನೊಡನೆ ಮಾತೆ ನಡಿ, ಇವನೊಡನೆ ಮಾತೆ ಶಿವನಂತೆ. ಇಂದಾದ ಲಾಭವೇ ಲಾಭ. ನನಗಂತೂ ದಕ್ಷಿಣೆಯ ಹಬ್ಬ. ಹಣ್ಣು, ಕಾಯಿ, ದುಡ್ಡು, ತೀರ್ಥ ಮಾಡಿದ ದುಡ್ಡು, ಹಬ್ಬವೇ ಹಬ್ಬ. ಅಂತೂ ನಮಗೆಲ್ಲ ಶಿವಗುಡಿಯ ಕಿಸೆಯಿಂದ ಹಿಟ್ಟು, ಹೊಟ್ಟೆಗೆ ದುಡ್ಡು, ಬಟ್ಟೆಗೆ ಕೆಟ್ಟೆ ನೆಡೆ ಹೋಗೋಣ. ಜಾಸ್ತಿನೇ ಆಗಿದೆ. ದಯಾನಿವಾಸ ನೀನು, ದೇವ ದೇವ ಮೈದೋರೈ, ಎನ್ನಂತರಂಗದಲ್ಲಿ ನಿಂತು ಮೈದೋರೈ, ಮೈದೋರೈ. ನಾನು ಆಕೃತಿಯೇ, ನೀನಾರು ಮಾನುಷವಾಗಿ ಕಂಡರೂ ಅಮಾನುಷವಾಗಿ ತೋರುತ್ತೀರಿ. ನೀನಾರು ಆಕೃತಿಯೇ, ಯಾರು? ಅಂಚದಿರು ಸೋದರ, ನಾನಿನ್ನ ಬಂಧು, ಅಂಚದಿರು. ನೀ ಎನ್ನ ಬಂಧು? ನಾನರಿಯದ ಬಂಧು. ನಿನ್ನ ಜಾತಿಯ. ನೀ ಎನ್ನ ಜಾತಿ? ಊರ ಜಲಗಾರ ನಾನು. ನಾನೊಬ್ಬ ಜಲಗಾರ, ಜಗದ ಜಲಗಾರ ನಾನು. ಜಗದ ಪಾಪವನ್ನು ನುಂಗುವವನು ನಾನು. ಘೋರ ಹಾಲಾಹಲವನ್ನು ನುಂಗಿದ ನಂಜುಗರಲನು ನಾನು. ಶಿವನೆಂಬನೆನ್ನ, ರುದ್ರನೆಂಬನನ್ನ, ಅಂಜುವರು ಹೇಸುವರು ಜಲಗಾರನೆನನು. ನಿನ್ನನು ಶಿವನೆಂದು ನಂಬುವುದು ಎಂದು. ಹೇ ದೇವ, ನಿನ್ನೀ ರೂಪಮಂ ಆವೆಡೆಯುಳಂ ಕಂಡರಿಯೇ ಕೇಳಲಿಯೇ. ತಿಳಿದವರು ಪಂಡಿತರು ಬೇರೊಂದು ರೀತಿಯಲ್ಲಿ ಬಣ್ಣಿಪರು ನಿನ್ನ. ಪಂಡಿತರು ಬಣ್ಣಿಪರು ಕಲ್ಪನೆಯ ಶಿವನ. ಈ ಜಲಗಾರ ಶಿವನನ್ನು ನೋಡಲು ಅವರೆಲ್ಲ ಅಂಜುವರು ಹೇಸುವರು. ಎನ್ನ ನಿಜ ರೂಪಮಂ ಕರ್ಮದಿಂ ಪೂಜಿಪನು ನೀನೊಬ್ಬನಲ್ಲದೆ ನಾರನ ಕಾಣೆ. ರಜತಗಿರಿ ಗೊಡೆಯನಾಗಿಯಂತೆ
ಕೈಲಾಸಪತಿಯಂತೆ. ಮಕುಟದಲ್ಲಿ ಹಿಮಕರನ ತೊಟ್ಟಿಹ ಶಶಿಧರನು ನೀನಂತೆ. ಜಡೆಯೊಡವೆ ಗಂಗೆಯಾಗಿಹಳಂತೆ. ಹೊರಳಲ್ಲಿ ಹಾವುಗಳ ಕಟ್ಟಂತೆ. ಹಣೆಯಲ್ಲಿ ಉರಿಗಣ್ಣುಳ್ಳ ನೀ ಮುಕ್ಕಣ್ಣನಂತೆ. ವಿಷಕಂಠ ನೀನಂತೆ. ಗಿರಿಜಾರಮಣನಂತೆ. ನೀ ಕುಬೇರನ ಮಿತ್ರನಂತೆ. ಇಂತಿಹನು ಜಗದ ಜಲಗಾರನೆಂದು. ಇಂತಿಹನು ಎನ್ನ ಬಾಂಧವನೇ, ಸೋದರನೇ. ಸೋದರನೇ, ಶಿವನು ಈ ಜಲಗಾರ ಶಿವನು. ಇವನು ಶಾಸ್ತ್ರಿಗಳ ಶಿವನಲ್ಲ, ಕಾವ್ಯದ ಶಿವನಲ್ಲ, ಕವಿತೆಯ ಶಿವನಲ್ಲ. ಬೆಳ್ಳಿ ಬೆಟ್ಟದ ಮೇಲೆ ಗಿರಿಜೆಯೊಡಗೂಡಿ ಸರಸವಾಡುವ ರಸಿಕ ಶಿವನಲ್ಲ. ಬ್ರಹ್ಮಾಂಡ ಒತ್ತುತ್ತಿಹ ಕಸದ ರಾಶಿಯ ಮೇಲೆ ನಿಂತು ನರ್ತನವೆಸಗುತ್ತಿರುವ ತೋಟಿ ನಾನು. ನಿಜವಾದ ಶಿವನು ಈ ಜಲಗಾರ ಶಿವನು. ನೋಡು, ನಿನ್ನೆದುರಿಗಿದೆನು. ಏಕೆ ಪಂಡಿತರು ಏಕಿಂದು ಬಣ್ಣಿಪರು ನಿನ್ನ? ಪಂಡಿತರು ಬಣ್ಣಿಪರು ಕಲ್ಪನೆಯ ಶಿವನ. ಪಂಡಿತರ ಕಣ್ಣಿಗೆ ನಾನು ರೂಪಿಯಾಗಿರುವೆ. ಅದಕ್ಕಾಗಿ ಚೆಲುವಾಂತ ಚಂದಿರನನ್ನು ಒಡವೆ ಮಾಡಿದರೆ ನನಗೆ. ಗಂಗೆಯನ್ನಿಟ್ಟರು ತಲೆಯಲ್ಲಿ ತೊಳೆದೆನ್ನ ಶುಚಿ ಮಾಡಲು. ಹಣೆಗಣ್ಣನ್ನಿಟ್ಟರು ಸುಟ್ಟೆನ್ನ ಶುದ್ಧಿ ಮಾಡಲು. ಹೊರಡಿಗೆ ಉರಗಗಳನ್ನು ಬಿಗಿದರೂ ರೌದ್ರತೆಯನ್ನೀಯಲೆಂದು. ಚಂದ್ರನಿಲ್ಲದೆ, ಗಂಗೆ ಇಲ್ಲದೆ, ಹಾವು ಹಣೆಗಣ್ಣುಗಳಿಲ್ಲದೆ, ಬೂದಿ ಜನಿವಾರಗಳಿಲ್ಲದೆ ಆ ಶಿವಗುಡಿಗೆ ಬೀಳಲು ಶಿವನಾದ ಎನ್ನ. ನಿಜವಾದ ಶಿವನು ಈ ಜಲಗಾರ ಶಿವನು. ಆ ಶಿವಗುಡಿಯ ಪೀಠದಲ್ಲಿ ನಾನೆಂದಿಗೂ ಇಲ್ಲ. ಹೇ ದೇವ, ನೀನು ಮತ್ತೆಲ್ಲಿರುವೆ? ಬೀದಿ ಗುಡಿಸುವ ಬಡವ ನೆದೆಯಲ್ಲಿ ನಾನಿರುವೆ. ಉಳುತಿಹ ರೈತರೆಡೆಯಲ್ಲಿ ನಾನಿರುವೆ. ಎಲ್ಲಿ ಹೊಲೆಯನ್ನು ತನ್ನ ಕಾರ್ಯದಲ್ಲಿ ತೊಡಗಿನೋ ನಾನವನೆಡೆ ಇರುವೆ. ಉಂಟರು, ಕುರುಡರು, ದೀನರು, ಅನಾಥರನ್ನು ಕೈ ಹಿಡಿದು ನಡೆಸುವವನ ಬಳಿ ನಾನಿರುವೆ. ಆ ನನ್ನ ಭಕ್ತರನ್ನು ನನ್ನ ನಿಜ ರೂಪದಿ ಮೈ ತೋರಿಸಲಬೆ. ನೀನೆನ್ನ ನಿಜ ಭಕ್ತನಾಗಿರು. ಅದಕ್ಕಾಗಿ ಎನ್ನ ಕಲ್ಪನೆಯ ರೂಪಮಂ ತೊಡೆದು ಬಂದೆನು ನೋಡಲು. ಚಂದ್ರನಂ ಬಿಸಿಟುಹಿರು ಗಗನಕ್ಕೆ, ಗಂಗೆಯಂ ಎಸೆದೆನು ಹಿಮಗಿರಿಗೆ. ಹಾವುಗಳನ್ನು ಪಾತಾಳ ಕಟ್ಟಿಹೆನು, ಹಣೆಗಣ್ಣಂ ನೇಸರ್ ಅರಿಲ್ಗಳಿಗೆ ಹಂಚೆನು. ಭಯಂಕರವಾದ ಮಸಣದಲ್ಲಿ ಬಿದ್ದಿರುವುದು ಜೋಯಿಸುರು ಹಚ್ಚಿದ ಎನ್ನೀ ಮೈಗೂದಿ. ಶಾಸ್ತ್ರಿಗಳು ಶಿವಗಿತ್ತ ದಾನಗಳು ಒಂದೊಂದಾಗಿ ತೊಲಗೆ ಕೊನೆಯಲ್ಲಿ ಉಳಿಯುವವನು ಈ ಜಲಗಾರ ಶಿವನು. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬಾ ಎನ್ನ ಸೋದರ, ನೀನೆನ್ನ ನಿಜ ಭಕ್ತ. ನಿನ್ನದೇ ಶಿವಭಕ್ತಿ. ನೀನೇ ನಾನಾಗಿರು, ನಾನೇ ನೀನಾಗಿರು. ಶಿವ ನೀನು, ಶಿವ ನೀನು, ಶಿವ ಶಿವಾಯ
ಎಲ್ಲರ ಮನಮುಟ್ಟುವಂತೆ ಮೂಡಿಬಂದ